ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತು ವಿಡಿಯೋ ಮಾಡ್ತಿರೋ ವಿಚಾರ ಏನಪ್ಪ ಅಂತಂದರೆ, ಯಾರೆಲ್ಲ ಹೊಸದಾಗಿ ಯೂಟ್ಯೂಬನ್ನು ಸ್ಟಾರ್ಟ್ ಮಾಡ್ತಾ ಇರ್ತಾರೆ ಅಥವಾ ಯಾರೆಲ್ಲ ಒಂದು ಮೈಕ್ಗೋಸ್ಕರ ನೋಡ್ತಾ ಇರ್ತಾರೆ, ವೈರ್ಲೆಸ್ ಮೈಕ್ಗೋಸ್ಕರ. ಅದಾದಮೇಲೆ ಯಾರೆಲ್ಲ ಈಗಷ್ಟೇ ಶಾರ್ಟ್ ಮೂವೀಸ್ ಆಗಿರ್ಬೋದು, ರೀಲ್ಸ್ ಆಗಿರ್ಬೋದು, ಶಾರ್ಟ್ಸ್ ಆಗಿರ್ಬೋದು ಸ್ಟಾರ್ಟ್ ಮಾಡಲಿಕ್ಕೆ ಯಾರೆಲ್ಲ ನೋಡ್ತಾ ಇರ್ತಾರೆ ಅಥವಾ ಅವ್ರಿಗೆ ಒಂದು ಬಜೆಟ್ ಫ್ರೆಂಡ್ಲಿಯಲ್ಲಿ ಅಷ್ಟೊಂದು ಅಮೌಂಟ್ ಹಾಕಿ ಇನ್ವೆಸ್ಟ್ ಮಾಡಲಿಕ್ಕೆ ರೆಡಿ ಇರೋದಿಲ್ಲ. ಯಾಕಂದರೆ ಅವ್ರಿಗೆ ಯಾವುದೇ ರೀತಿಯ ಇನ್ಕಮ್ ಸೋರ್ಸ್ ಇರೋದಿಲ್ಲ. ಹೊಸದಾಗಿ ಯೂಟ್ಯೂಬ್ಗೆ ಬಂದಿರ್ತಾರೆ ಅಥವಾ ಇನ್ಸ್ಟಾಗ್ರಾಮ್ ರೀಲ್ಸ್ ಮಾಡ್ತಾ ಇರ್ತಾರೆ. ಅಂಥವ್ರಿಗೋಸ್ಕರ ಒಂದು ಬಜೆಟ್ ಫ್ರೆಂಡ್ಲಿಯಲ್ಲಿ ಬರ್ತಿರ್ತಕ್ಕಂಥ ಒಂದು ಮೈಕ್ ಯಾವುದು ಅಂತ ನಾನು ಸುಮಾರಷ್ಟು ವೀಡಿಯೋಗಳನ್ನು, ಸುಮಾರು 10 ವೀಡಿಯೋಸನ್ನು ನೋಡಿದೆ. ಅದೆಲ್ಲ ನೋಡ್ಬಿಟ್ಟು ಒಂದು ಪ್ರಾಡಕ್ಟನ್ನು ಚೂಸ್ ಮಾಡಿದ್ದೀನಿ. ಅದು ನನಗೆ ಬೆಟರ್ ಅನ್ನಿಸ್ತು. ಮತ್ತು ನೀವು ಅದರ ಟೈಮ್ ವೇಸ್ಟ್ ಮಾಡೋದು ಬೇಡ. ಮೇ ಬಿ ಈ ವಿಡಿಯೋ ನೋಡಿದ್ರೆ ನೀವು ಒಂದು ಡಿಸಿಷನ್ಗೆ ಬರ್ಬೋದು ಅನ್ನೋ ಉದ್ದೇಶಕ್ಕೋಸ್ಕರ ಈ ಪ್ರಾಡಕ್ಟ್ ಅನ್ಬಾಕ್ಸ್ ಮಾಡಿ ಅದೇ ರೀತಿ ರಿವ್ಯೂ ಮಾಡೋದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಬನ್ನಿ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಮೆಝಾನಿಂದ ನಾನೊಂದು ಪ್ರಾಡಕ್ಟನ್ನು ಚೂಸ್ ಮಾಡಿಕೊಂಡೆ. ಅಮೆಝಾನಿಂದ ಅದು ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ನಾನೊಂದು ಅನ್ಬಾಕ್ಸಿಂಗ್ ಮಾಡಿದೆ, ಟ್ರೈಪಾಡು ಡಿಜಿಟೆಕ್ದು. ಸೊ ಅದೇ ಬ್ರ್ಯಾಂಡ್ನಿಂದ ನಾನು ಈ ಡಿಜಿಟೆಕ್ ಒಂದು ಮೈಕನ್ನು ಕೂಡ ನಾನು ಅನ್ಬಾಕ್ಸಿಂಗ್ ಪರ್ಚೇಸ್ ಮಾಡಿದೆ. ಅಮೆಝಾನಲ್ಲಿ ತೊಗೊಂಡಿದ್ದೆ ಈ ಪ್ರಾಡಕ್ಟನ್ನು ಬಂದ್ಬಿಟ್ಟು. ಇದು ಯಾವ ಥರ ಇದೆ ಅಂತ ಬನ್ನಿ. ನಾನು ಇನ್ನೂ ಕರೆಕ್ಟಾಗಿ ಯೂಸ್ ಮಾಡಿಲ್ಲ. ಪ್ರಾಡಕ್ಟನ್ನು ಅನ್ಬಾಕ್ಸಿಂಗ್ ಮಾಡಿ ಅದೇ ರೀತಿ ರಿವ್ಯೂವನ್ನು ಮಾಡ್ತೀನಿ. ರಿವ್ಯೂ ಆದಮೇಲೆ ನಾನು ರೇಂಜ್ ಟೆಸ್ಟಿಂಗ್ ಕೂಡ ಮಾಡ್ತೀನಿ. ಅದಾದಮೇಲೆ ಇದರಲ್ಲಿ ಆಟೋ ನಾಯ್ಸ್ ಕ್ಯಾನ್ಸಲೇಷನ್ ಇದೆ. ಅದು ಯಾವ ರೀತಿ ವರ್ಕ್ ಆಗುತ್ತೆ ಔಟ್ಡೋರಲ್ಲಿ. ನಾನು ಕಂಪ್ಲೀಟ್ ವಿಡಿಯೋ ಮಾಡ್ತಿರೋದೇ ಔಟ್ಡೋರಲ್ಲಿ. ಈ ಮೈಕನ್ನು ಯಾವ ರೀತಿ ಬರ್ತಿದೆ ಅಂತ ಚೆಕ್ ಮಾಡೋ ಉದ್ದೇಶಕ್ಕೋಸ್ಕರ. ಇದು ಬಾಕ್ಸು ಅಮೆಝಾನಿಂದ ಬುಕ್ಕೆ ಬಂದಿರೋದು. ಅದಾದಮೇಲೆ ಇದ್ರ ಒಳಗಡೆ ಇದೊಂದು ಪ್ರಾಡಕ್ಟ್ ಇರುತ್ತೆ. ಅದಾದಮೇಲೆ ಒಂದು ಟ್ಯಾಕ್ಸ್ ಇನ್ವಾಯ್ಸ್ ಇದೆ ಅಷ್ಟೇ, ಬೇರೆ ಏನಿಲ್ಲ ಈ ಬಾಕ್ಸಲ್ಲಿ. ಪ್ಯಾಕಿಂಗು ಈ ಥರ ಬರುತ್ತೆ, ಡಿಜಿಟೆಕ್ ಕಡೆಯಿಂದ ಬಂದಿರ್ತಕ್ಕಂಥದ್ದು. ಇದನ್ನು ಓಪನ್ ಮಾಡಿದರೆ ಈ ಥರ ಸಿಗುತ್ತೆ. ಓಪನ್ ಮಾಡಬೇಕಾದ್ರೆ ಈ ಥರ ಇರುತ್ತೆ. ಇದು ಒಂದು ಆಕ್ಸೆಸರೀಸನ್ನು ಹಾಕ್ಕೊಂಡು ಕ್ಯಾರಿ ಮಾಡಲಿಕ್ಕೆ ಕೊಟ್ಟಿರ್ತಕ್ಕಂಥ ಬ್ಯಾಗು. ಇದರಲ್ಲಿ ಇನ್ಕ್ಲೂಡೆಡ್ ಆಗಿ ಆಕ್ಸೆಸರೀಸ್ ಬರಲ್ಲ, ಸಪ್ರೇಟಾಗಿ ಕೊಡುತ್ತಾರೆ. ನಾವೇನಾದರೂ ಇನ್ ಕೇಸ್ ಫ್ಯೂಚರಲ್ಲಿ ಆ ಬಾಕ್ಸ್ ಕಾಟನ್ ಬಾಕ್ಸ್ ಇರುತ್ತಲ್ಲ, ಅದಕ್ಕೋಸ್ಕರ ಫ್ಯೂಚರಲ್ಲಿ ಸ್ಟೋರ್ ಮಾಡ್ಕೋಬೇಕು ಅಂತಂದರೆ ಅವ್ರದ್ದು ಲೋಗೋ ಇರತಕ್ಕಂಥ ಒಂದು ಕ್ಯಾರಿ ಬೇಕು. ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ಇದೊಂದನ್ನು ಕೊಡ್ತಾರೆ. ಅದಾದಮೇಲೆ ಆಕ್ಸೆಸರೀಸ್ ಬಾಕ್ಸ್ ಒಂದಿರುತ್ತೆ, ಇಲ್ಲಿ ನೋಡ್ಬೋದು ನೀವು. ಅದಾದಮೇಲೆ ಡಿಜಿಟೆಕ್ ಬಾಕ್ಸ್, ಇದರಲ್ಲಿ ಒಂದು ರಿಸೀವರು ಮತ್ತು 2 ವೈರ್ಲೆಸ್ ಮೈಕ್ಗಳಿರ್ತವೆ. ಬನ್ನಿ ಆಕ್ಸೆಸರೀಸ್ ಯಾವ ಥರ ಇರುತ್ತೆ ಅಂತ ತೋರಿಸ್ಕೊಡ್ತೇನೆ. ಇದು ಆಕ್ಸೆಸರೀಸ್ ಬಾಕ್ಸು. ಆಕ್ಸೆಸರೀಸ್ ಬಾಕ್ಸಲ್ಲಿ ಏನೇನು ಪ್ರಾಡಕ್ಟ್ಸ್ ಇನ್ಕ್ಲೂಡ್ ಆಗಿರುತ್ತೆ ಅಂತಂದರೆ, ಇದು ಚಾರ್ಜಿಂಗ್ ಕೇಬಲ್ ಇರುತ್ತೆ, ಸಿ ಟೈಪು. ಅದಾದಮೇಲೆ ಇಫ್ ಇನ್ ಕೇಸ್ ಐಫೋನಲ್ಲಿ ಏನಾದರೂ ಶೂಟ್ ಮಾಡ್ತಾ ಇದ್ದೀವಿ ಅಂತಂದರೆ ಅದಕ್ಕೋಸ್ಕರ ಇದೊಂದು ಸಪ್ರೇಟ್ ಪಿನ್ ಕೊಟ್ಟಿರ್ತಾನೆ. ಅದು ಬಿಟ್ಟು 2 ಮಫು, ಅಂದರೆ ನೀವು ಔಟ್ಡೋರಲ್ಲಿ ಏನಾದರೂ ಶೂಟ್ ಮಾಡ್ತಾ ಇದ್ದೀರಾ ಅಂತಂದರೆ ನಿಮಗೆ ಕ್ಲಾರಿಟಿ ಬರೋದಕ್ಕೆ ಅದು ಮಫ್ ಯೂಸ್ ಮಾಡ್ತಿರಲ್ಲ, ಇಯರ್ ಮಫು. ಸೊ ಅದನ್ನು 2 ಕೊಟ್ಟಿದ್ದಾರೆ, 2 ಮೈಕ್ಗಳಿಗೆ 2 ಕೊಟ್ಟಿದ್ದಾರೆ. ಇಷ್ಟು ಆಕ್ಸೆಸರೀಸ್ ಬಾಕ್ಸಲ್ಲಿರುತ್ತೆ. ಆದಮೇಲೆ ಇದು ಬಾಕ್ಸ್ ಇರುತ್ತೆ. ಇದರಲ್ಲಿ ನಮ್ಮನ್ನ ಹೇಳಿದ್ನಲ್ಲ ಪ್ರಾಡಕ್ಟ್ಸ್ ಇರುತ್ತೆ. ಮೇನ್ ಪ್ರಾಡಕ್ಟ್ ಏನು ಅಂತ. ಈ ಬಾಕ್ಸ್ ಬಿಟ್ಟು ಒಳಗಡೆ ನಿಮಗೆ ಒಂದು ಯೂಸರ್ ಮ್ಯಾನ್ಲಿ ಯಾವ ಥರ ಏನು ಫಂಕ್ಷನ್ಸ್ ಏನಿದೆ ಅಂತ, ಮತ್ತು ಆ್ಯಪ್ ಇನ್ಸ್ಟಾಲೇಷನ್ಸು ಗೈಡ್ ಅಂತ ಹೇಳ್ಬಿಟ್ಟು ಇದೊಂದನ್ನು ಕೊಟ್ಟಿದ್ದಾರೆ. ಇದನ್ನು ಸ್ಕ್ಯಾನ್ ಮಾಡಿಕೊಂಡ್ರೆ ಇದರಲ್ಲಿ ಗೈಡ್ ಯಾವ ಥರ ವರ್ಕ್ ಆಗುತ್ತೆ ಏನು ಅನ್ನೋದ್ರ ಬಗ್ಗೆ ಅದರಲ್ಲಿ ನಿಮಗೆ ತೋರಿಸ್ಕೊಡ್ತಾರೆ. ಬನ್ನಿ ಇದ್ರ ಪ್ರಾಡಕ್ಟ್ ಒಳಗಡೆ ಏನೇನಿರುತ್ತೆ ಅಂತ ತೋರಿಸ್ಕೊಡ್ತಾರೆ. ಈ ಥರ ಬಂದಿರುತ್ತೆ ನೋಡಿ, ಇದು ಕ್ವಾಲಿಟಿ ಈ ಥರ ಇರುತ್ತೆ. ಈಸಿ ಹೋಲ್ಡಿಂಗು ಚೆನ್ನಾಗಿದೆ, ಗ್ರಿಪ್ ಎಲ್ಲ ಚೆನ್ನಾಗಿರುತ್ತೆ. ಇದ್ರ ಒಳಗಡೆ ಈ ಥರ ನೋಡಿ 2 ಮೈಕು, 1 ರಿಸೀವರ್ ಕೊಟ್ಟಿರ್ತಾರೆ. ರಿಸೀವರು, 2 ಮೈಕ್. ಈಗ ಇವೆರಡನ್ನು ನಾನು ಒಂದೊಂದೇ ಯೂಸ್ ಮಾಡಿಬಿಟ್ಟು ನಾನು ಟೆಸ್ಟಿಂಗ್ ಮಾಡಲಿಕ್ಕೆ ಕೂಡ ಪ್ರಯತ್ನ ಮಾಡ್ತೀನಿ. ಮತ್ತು ಆದಮೇಲೆ ಇದು ನೋಡ್ಬೋದು ನೀವು, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ ನೋಡಿ. ಈ ಥರ ನಿಮ್ಗೆ ಬಂದಿರುತ್ತೆ. ಮೇಲ್ಗಡೆ ಇಲ್ಲಿ ನಾವು ಮಾತಾಡೋದು ರೆಕಾರ್ಡ್ ಆಗಲಿಕ್ಕೆ ಈ ಥರ ಬಂದಿರುತ್ತೆ. ಇಲ್ಲಿ ಒಳಗಡೆ ಇಲ್ಲಿ ಒಂದು ಸೈಡಲ್ಲಿ ನಮಗೆ ಇದು ಪವರ್ ಆಫು ಮತ್ತು ಆನ್ ಮಾಡಲಿಕ್ಕೆ ಈ ಪ್ರಾಡಕ್ಟನ್ನು ಕೊಟ್ಟಿರ್ತಾರೆ. ಅದಾದಮೇಲೆ ಇಲ್ಲಿ ಲೈಟು ಮತ್ತು ಚಾರ್ಜಿಂಗು ಲೆವೆಲ್ ಎಷ್ಟಿದೆ ಅಂತ ಕೂಡ ಗೊತ್ತಾಗುತ್ತೆ ನಮಗೆ. ಇಲ್ಲಿ ನೋಡಿ, ಈಗ ಇಲ್ಲಿ ಏನಾದರೂ ಕನೆಕ್ಟ್ ಆಗಿದೆ ಅಂತಂದರೆ ಇಲ್ಲಿ ಗ್ರೀನ್ ಲೈಟ್ ಬ್ಲಿಂಕ್ ಆಗುತ್ತೆ. ಆದಮೇಲೆ ಇಲ್ಲಿ ಎಷ್ಟು % ಚಾರ್ಜ್ ಇದೆ ಅಂತ ನೋಡಿ, ಇಲ್ಲಿ ತೋರಿಸುತ್ತೆ ಎಷ್ಟು % ಚಾರ್ಜ್ ಇದೆ ಅಂತ ಹೇಳ್ಬಿಟ್ಟು. ಸೇಮ್ ಇದು ಅಷ್ಟೇ ಅದೇ ರೀತಿ ಇರುತ್ತೆ. ನೋಡಲಿಕ್ಕೆ ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ಇದ್ರ ಮೇಲ್ಗಡೆ ಅಂತೂ ಬ್ರಾಂಡಿಂಗ್ ಏನು ಅಡ್ವರ್ಟೈಸ್ ಏನು ಮಾಡಿಲ್ಲ, ಅವರು ಪ್ರಮೋಟ್ ಏನು ಮಾಡಿಲ್ಲ. ಇದ್ರ ಮೇಲ್ಗಡೆ ಏನು ಹೆಸರೇನಿರೋದೆಲ್ಲ ಪ್ಲೇನ್ ಆಗಿರುತ್ತೆ ನಮಗೆ. ಅದಾದಮೇಲೆ ಮೈಕ್ ಆನ್ ಆ್ಯಂಡ್ ಆಫು ಮತ್ತು ಎಷ್ಟು ಲೆವೆಲ್ ಚಾರ್ಜಿಂಗ್ ಇದೆ ಅಂತ ಎಷ್ಟು ತೋರಿಸ್ಕೊಡುತ್ತೆ. ಬನ್ನಿ ಈಗ ಮೈಕ್ ಹಾಕಿ ಟೆಸ್ಟ್ ಮಾಡಿ ತೋರಿಸ್ತೀನಿ. ಈಗ ಕನೆಕ್ಟ್ ಮಾಡಿದ್ದೀನಿ. ಈಗೇನು ವೀಡಿಯೋ ರೆಕಾರ್ಡ್ ಆಗ್ತಿದೆಯಲ್ಲ ಅದೇ ಮೊಬೈಲ್ಗೆ ನಾನು ಕನೆಕ್ಟ್ ಮಾಡಿದ್ದೀನಿ ಈ ಮೈಕನ್ನು. ಒಂದನ್ನು ಯೂಸ್ ಮಾಡ್ತೇನೆ, ಇನ್ನೊಂದು ಯೂಸ್ ಮಾಡ್ತಾ ಇಲ್ಲ. ರಿಸೀವ್ ಆಲ್ರೆಡಿ ಮೊಬೈಲ್ ಕನೆಕ್ಟ್ ಆಗಿದೆ. ಈಗ ಮೈಕನ್ನು ನಾನು ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ನಾನು ಇನ್ನೂ ಕಾಲರ್ಗೆ ಹಾಕ್ಕೊಂಡಿಲ್ಲ, ಹಂಗೆ ನನ್ನ ಕೈಯಲ್ಲಿ ಇಟ್ಕೊಂಡು ಯೂಸ್ ಮಾಡ್ತಾ ಇದ್ದೀನಿ. ಇದು ಜಸ್ಟ್ ಫುಲ್ ಔಟ್ಡೋರಲ್ಲೇ ಮಾಡ್ತಾ ಇರೋದು. ನಾನು ಯಾವುದೇ ರೀತಿ ಇಂಡೋರಲ್ಲಿ ಮಾಡ್ತಾ ಇಲ್ಲ. ಫುಲ್ ಏರೆಲ್ಲ ಇಲ್ಲಿ ಸರ್ಕ್ಯುಲೇಟ್ ಇಲ್ಲೆಲ್ಲ ಪಾಸ್ ಆಗ್ತಾ ಇದೆ. ಆಟೋ ಕ್ಯಾನ್ಸಲೇಷನ್ ಇದೆ. ನಾವು ಮ್ಯಾನ್ಯಲ್ ಆಗಿ ಏನಾದರೂ ಕ್ಯಾನ್ಸಲ್ 1 ಸ್ಟೆಪ್ 2 ಸ್ಟೆಪ್ 3 ಸ್ಟೆಪ್ ಅಂತ ಬೇರೆ ಮೈಕ್ಗಳಲ್ಲಿ ಇರುತ್ತಲ್ಲ, ಆ ಥರ ಇದರಲ್ಲಿ ಏನು ಆಟೋ ಕ್ಯಾನ್ಸಲೇಷನ್ ಇರೋದ್ರಿಂದ ನಾವೇನು ಆ ಥರ ಮಾಡೋಕ್ಕಾಗೋದಿಲ್ಲ. ಆಟೋಮೆಟಿಕ್ಕಾಗಿ ಅದೇ ಕ್ಯಾನ್ಸಲ್ ಮಾಡ್ಕೊಳುತ್ತೆ, ಏರ್ ಕ್ಯಾನ್ಸಲೇಷನ್ ಅಂತ. ಈಗ ನಾನು ಅದು ಮಫನ್ನು ಯೂಸ್ ಮಾಡಿಲ್ಲ. ಈಗ ಅದೇ ರೀತಿ ವಿತೌಟ್ ಮಫನ್ನು ಯೂಸ್ ಮಾತಾಡ್ತಾ ಇರೋದು ನಿಮಗೆ. ಇಫ್ ಇನ್ ಕೇಸ್ ನಾನು ಅದೊಂದು ನಾನು ಸಾಕ್ತೀನಿ, ಅವಾಗ ಯಾವ ಥರ ಇರುತ್ತೆ ಬಂದು ತೋರಿಸ್ಕೊಡ್ತೀನಿ. ಈಗ ಫಸ್ಟ್ ನಾನು ಕಾಲರ್ಗೆ ಇನ್ಸರ್ಟ್ ಮಾಡಿದ್ದೀನಿ.
ಈಗ ಮಫ್ ಇಲ್ಲದೆ ನಾನು ಮಾತಾಡ್ತಿರೋದು. ಈಗ ವಾಯ್ಸ್ ಕ್ಲಾರಿಟಿ ಯಾವ ಥರ ಬರುತ್ತೆ ಅಂತ ನಿಮ್ಗೆ ಗೊತ್ತಾಗಿರ್ಬೋದು. ಈಗ ನಾನು ಮಫ್ ಯೂಸ್ ಮಾಡ್ತೀನಿ, ಅದಾದಮೇಲೆ ಯಾವ ಥರ ಬರುತ್ತೆ ಅಂತ ಒಂದ್ಸಲ ನೀವು ಡಿಫ್ರೆನ್ಸ್ ನೋಡ್ಕೊಳ್ಳಿ. ಈಗ ಇದಕ್ಕೆ ಕನೆಕ್ಟ್ ಮಾಡ್ತಾ ಇದ್ದೀನಿ, ಯಾವ ಥರ ಬರುತ್ತೆ ಅಂತ ಕನೆಕ್ಟ್ ಮಾಡಿದ್ಮೇಲೆ ಸೇಮ್ ಲೊಕೇಶನ್ನು ಇದನ್ನು ಇನ್ಸರ್ಟ್ ಮಾಡಿದ್ದೀನಿ. ಈಗ ನಿಮ್ಗೇನು ವಾಯ್ಸ್ ಕೇಳಿಸ್ತಿದೆ ಅಲ್ವಾ, ಈ ಮಫನ್ನು ಇನ್ಸ್ಟಾಲ್ ಅಂದರೆ ಅದಕ್ಕೆ ಇನ್ಸರ್ಟ್ ಮಾಡಿದ್ಮೇಲೆ ಬರ್ತಾ ಇರ್ತಕ್ಕಂಥದ್ದು. ಬಿಫೋರ್ ಯಾವ ಥರ ಬರ್ತಾ ಇತ್ತು, ಈಗ ಯಾವ ಥರ ಬರ್ತಾ ಇದೆ ಅಂತ ನಿಮ್ಗೆ ಐ ಥಿಂಕ್ ನಿಮಗೆ ಡಿಫ್ರೆನ್ಸ್ ಗೊತ್ತಿರ್ಬೋದು. ಈಗಲೂ ನಾನು ಲೈವಲ್ಲಿ ತೋರಿಸ್ಕೊಡ್ತೀನಿ. ಈಗ ಮಫ್ ಇರೋವಾಗ ಮಾತಾಡ್ತಾ ಇದ್ದೀನಿ, ಇದನ್ನ ರಿಮೂವ್ ಮಾಡಿ ಹಂಗೆ ಡೈರೆಕ್ಟಾಗಿ ತೋರಿಸ್ಕೊಡ್ತೀನಿ. ಈಗ ಮಫ್ ಏನು ಕನೆಕ್ಟ್ ಮಾಡಿಲ್ಲ, ವಿತೌಟ್ ಮಫ್ ಹಂಗೆ ಮಿಷಲ್ಲೇ ಡೈರೆಕ್ಟಾಗಿ ರೆಕಾರ್ಡ್ ಆಗ್ತಾ ಇದೆ. ಈಗ ಅದನ್ನ ಒಂದ್ಸಲ ಇನ್ಸರ್ಟ್ ಮಾಡ್ತೀನಿ. ಈಗ ಇದು ಕನೆಕ್ಟ್ ಆಗಿದೆ. ಈಗ ಔಟ್ಡೋರಲ್ಲಿ ಎರಡೂ ರೆಕಾರ್ಡ್ ಮಾಡ್ತಿರೋದು. ಈಗ ಮಫ್ ಇದು ಯಾವ ಥರ ವಾಯ್ಸ್ ಕ್ಲಾರಿಟಿ ಬರ್ತಾ ಇದೆ, ಏನು ಡಿಫ್ರೆನ್ಸ್ ಅಂತ ಐ ಥಿಂಕ್ ನಿಮಗೆ ಗಮನಿಸ್ಬೋದು ಅಂತ ನನಗೆ ಅನಿಸುತ್ತೆ. ಈಗ ರೇಂಜ್ ಟೆಸ್ಟ್ ಮಾಡ್ಲಿಕ್ಕೆ ಅಂತ ಹೋಗ್ತಾ ಇದ್ದೀನಿ. ಈಗ ನಾನು ಆಲ್ಮೋಸ್ಟ್ ಒಂದು 2 ಮೀಟರ್ ಡಿಸ್ಟೆನ್ಸಲ್ಲಿದ್ದೀನಿ ಮೊಬೈಲ್ ರಿಸೀವರಿಂದ ನನಗೆ. ಬನ್ನಿ ನಾನು ಮಾತಾಡ್ತಾ ಹೋಗ್ತೀನಿ ಎಷ್ಟು ದೂರ ರೇಂಜ್ ಕವರ್ ಆಗುತ್ತೆ ಅಂತ ನೋಡೋದಕ್ಕೋಸ್ಕರ. ಈಗ ಆಲ್ಮೋಸ್ಟ್ ನಾನು ಒಂದು 10 ಮೀಟ್ರ್ ದೂರದಲ್ಲಿದ್ದೀನಿ. ಆಮೇಲೆ ಪ್ಲೇ ಮಾಡಿ ನೋಡ್ತೀನಿ ಎಷ್ಟು ದೂರ. ಈಗ ಆಲ್ಮೋಸ್ಟ್ ಒಂದು 20 ಮೀಟರ್ಸ್ ದೂರದಲ್ಲಿದ್ದೀನಿ. ಈಗ ಒಂದು 30-40 ಆಲ್ಮೋಸ್ಟ್ ಒಂದು 50 ಮೀಟರ್ ಡಿಸ್ಟೆನ್ಸಲ್ಲಿದ್ದೀನಿ. ಈಗ ಝೂಮ್ ಮಾಡಿ ಈಗ ಆಲ್ಮೋಸ್ಟ್ ಒಂದು 70-80 ಮೀಟರ್ ತನಕ ಇರ್ತೀನಿ ನಾನು ಡಿಸ್ಟೆನ್ಸಲ್ಲಿ. ವರ್ತ್ ಇದೆ ಅಂತ 80 ಮೀಟರ್ಸು. ಆದ್ಮೇಲೆ 60 ಐ ಥಿಂಕ್ 60. ಈಗ ಒಂದು 40 ಮೀಟರ್ ಡಿಸ್ಟೆನ್ಸ್ ಇರುತ್ತೆ. ನಾನು ಏನಕ್ಕೆ ಮಾತಾಡ್ಕೊ ಬರ್ತಾ ಇದ್ದೀನಿ ಅಂದರೆ ಎಷ್ಟು ಡಿಸ್ಟೆನ್ಸಲ್ಲಿ ಎಷ್ಟು ವಾಯ್ಸ್ ಕ್ಲಾರಿಟಿ ಇದೆ ಅಂತ ಗೊತ್ತಾಗಬೇಕು ಅಂತ ಹೇಳ್ಬಿಟ್ಟು ನಾನು ಮಾತಾಡ್ಕೊಂಡು ಬರ್ತಿದ್ದೆ. ಈಗ ಒಂದು 10 ಮೀಟರ್ ಹತ್ರ ಇರ್ತೀನಿ ಅಷ್ಟೇ. ಸ್ಟಾಪ್ ಮಾಡ. ಈಗ ನಾನು ಏನು ರೇಂಜ್ ಟೆಸ್ಟ್ ಮಾಡಿ ನಾನು ಪ್ಲೇ ಮಾಡಿ ನೋಡಬೇಕಾದ್ರೆ ಆಲ್ಮೋಸ್ಟ್ 50 ಮೀಟರ್ ತನಕ ಅಕ್ಯುರೇಟಾಗಿ ವಾಯ್ಸ್ ಎಲ್ಲ ಕ್ಲಾರಿಟಿ ಎಲ್ಲ ತುಂಬ ಚೆನ್ನಾಗಿ ಬರ್ತಾಯಿತ್ತು. 50 ಮೀಟರ್ಗಿಂತ ಜಾಸ್ತಿ ಹೋಗ್ತಾ ಸ್ವಲ್ಪ ಬ್ರೇಕ್ ಆಗ್ತಾ ಹೋಯ್ತು ವಾಯ್ಸ್ ಅನ್ನೋದು. ಆದರೆ ನಾನು ಓಪನ್ ಪ್ಲೇಸಲ್ಲಿ ಮಾಡಿದ್ದು, ಏನು ಬ್ಯಾರಿಯರ್ಸ್ ಇರಲಿಲ್ಲ. ಓಪನ್ ಆಗಿ ಏನು ವಾಲ್ ಆಗಿರ್ಬೋದು ಅಥವಾ ಏನೇ ಬ್ಯಾರಿಯರ್ಸ್ ಏನಿರಲಿಲ್ಲ. ಡೈರೆಕ್ಟ್ ಔಟ್ಡೋರಲ್ಲೇ ಮಾಡಿದ್ದು. ಅದರಿಂದ 50 ಮೀಟರ್ಸ್ಗೆ ಆರಾಮ್ಸೆ ಬಂತು. ಅಂದರೆ ಇದು ಪ್ರಾಡಕ್ಟ್ ತೊಗೊಂಡಿದ್ದು ಅಮೆಝಾನಲ್ಲಿ. ಇದ್ರ ವರ್ತ್ ಬಂದ್ಬಿಟ್ಟು 2499 ರುಪೀಸ್, 2500 ವರ್ತ್ ಪ್ರಾಡಕ್ಟ್ ಇದು. ಇಫ್ ಇನ್ ಕೇಸ್ ನೀವೇನಾದರೂ ಬಿಗಿನರ್ ಆಗಿದ್ದು ಒಂದು ಒಳ್ಳೆ ಪ್ರಾಡಕ್ಟು ಲಾಂಗ್ ಲೈಫ್ಗೋಸ್ಕರ ನೋಡ್ತಾ ಇದ್ದೀರಾ ಅಂತಂದರೆ, ಇವನ್ ನಾನು ಲಾಂಗ್ ಲೈಫ್ ಅಂತ ಈಗ ರಿವ್ಯೂ ಮಾಡಿಬಿಟ್ಟು ಈಗಲೇ ಹೇಳ್ತಾ ಇದ್ದೀನಿ ಅಂತಲ್ಲ, ನಾನು ಸುಮಾರು ರಿವ್ಯೂಗಳನ್ನು ನೋಡಿದೆ, ಅಮೆಝಾನಲ್ಲಿ ನೋಡಿದೆ, ಅದಾದಮೇಲೆ ಯೂಟ್ಯೂಬಲ್ಲೂ ಕೂಡ ನೋಡಿದೆ. ನಾನು ಅಲ್ಲಿ ನೋಡಬೇಕಾದ್ರೆ ಒಂದು ಡಿಜಿಟೆಕ್ ಅಂತೂ ಒಳ್ಳೆ ಬ್ರ್ಯಾಂಡ್ ಇದೆ, ಅದಾದಮೇಲೆ ವರ್ತ್ ಇದೆ, ಫ್ಯೂಚರ್ ಈ ಪ್ರಾಡಕ್ಟ್ ಕ್ವಾಲಿಟಿ ಇದೆ, ಮತ್ತು ಕ್ಲಾರಿಟಿ, ವಾಯ್ಸಲ್ಲಿರ್ತಕ್ಕಂಥ ಕ್ಲಾರಿಟಿ ಇವೆಲ್ಲನ ನೋಡ್ತಾ ಹೋದರೆ, ಬೀಯಿಂಗ್ ಎ ಬಿಗಿನರ್ ಆಗಿದ್ಕೊಂಡು ಒಂದು 2400 ಇದಕ್ಕೊಂದು ಇನ್ವೆಸ್ಟ್ ಮಾಡಿ 2500, ಮತ್ತು ನಾನು ಇದಕ್ಕೂ ಬಿಫೋರ್ ಒಂದು ಟ್ರೈಪಾಡ್ 1500, 4000 ಇನ್ವೆಸ್ಟ್ ಮಾಡಿಕೊಂಡ್ರೆ ಬೇಸಿಕ್ ಬೇಕಾಗಿರೋ ಒಬ್ಬ ಕಂಟೆಂಟ್ ಕ್ರಿಯೇಟರ್ಗೆ ಇವೆರಡೇ ಬೇಕಾಗಿರುತ್ತೆ. ಒಂದು ಚೆನ್ನಾಗಿರೋ ಕ್ಯಾಮ್ರಾ ಕ್ವಾಲಿಟಿ ಇರ್ತಕ್ಕಂಥ ಮೊಬೈಲ್, ಈ 3 ಇದೆ ಅಂತಂದರೆ ಆರಾಮ್ಸೆ ವೀಡಿಯೋಗಳನ್ನು ಮಾಡ್ಕೋಬೋದು. ನಾನು ಇಷ್ಟು ದಿವಸ ಸುಮಾರು ಒಂದು 10-15 ವೀಡಿಯೋಗಳನ್ನು ನನ್ನ ಹತ್ರ ಮೈಕೇ ಇರಲಿಲ್ಲ. ನಾನು ನಾರ್ಮಲ್ ಮೊಬೈಲ್ ಮೈಕೆ ಇಟ್ಕೊಂಡು ಮಾಡ್ತಾ ಇದ್ದಿದ್ದು. ಅದಾದಮೇಲೆ ಪ್ರೀವಿಯಸ್ ವೀಡಿಯೋಗಳು ನಂದು ಕ್ವಾಲಿಟಿ ಕೂಡ ಕಮ್ಮಿ ಇತ್ತು. ಅದೆಲ್ಲ ನಾನು 12 ಮೆಗಾ ಪಿಕ್ಸೆಲ್ ಕ್ಯಾಮ್ರಾದಲ್ಲಿ, ನಾನು ಫ್ರಂಟ್ ಕ್ಯಾಮ್ರಾದಲ್ಲಿ ಮಾಡ್ತಾ ಇದ್ದಿದ್ದು. ಈಗ ಆಲ್ಮೋಸ್ಟ್ ನಂದು ಬೇಸಿಕ್ ಸೆಟಪ್ ಎಲ್ಲ ಫಿನಿಶ್ ಆಗಿದೆ. ಒಂದು ಒಳ್ಳೆ ಟ್ರೈಪಾಡ್ ಇದೆ, ಮೈಕ್ ಇದೆ, ಒಳ್ಳೆ ಮೊಬೈಲು ಇದೆ. ಇನ್ಮೇಲೆ ಕ್ವಾಲಿಟಿ ಇರ್ತಕ್ಕಂಥ ವೀಡಿಯೋಗಳು ಬರ್ತವೆ. ಇದು ವರ್ತ್ ಇದೆ ಪ್ರಾಡಕ್ಟು. ತಗೊಳ್ಳೋರು ಯಾರಾದರೂ ಬಿಗಿನರ್ಸ್ ಒಂದು ಒಳ್ಳೆ ಮೈಕ್ ನೋಡ್ತಾ ಇದ್ರೆ, ವೈರ್ಲೆಸ್ ಮೈಕು ಅಂತಂದರೆ ಇದನ್ನು ಯೂಸ್ ಮಾಡ್ಕೋಬೋದು. ಬ್ಯಾಟ್ರಿ ಬ್ಯಾಕಪ್ ಯಾವ ಥರ ಇರುತ್ತೆ ಅಂತ ನೀವು ಕಮೆಂಟಲ್ಲಿ ಕೇಳಿದ್ರೆ ಒಂದು 2-3 ಡೇಸ್ ಯೂಸ್ ಮಾಡಿದ್ಮೇಲೆ ನಾನು ಯಾವ ಥರ ಬ್ಯಾಕಪ್ ಬರುತ್ತೆ ಅಂತ ಹೇಳ್ಕೊಡ್ತೀನಿ. ಇವರು ಇಲ್ಲಿ ರೇಂಜ್ ಕೊಟ್ಟಿರೋದು ಬಂದ್ಬಿಟ್ಟು ಅಪ್ ಟು 50 ಮೀಟರ್ಸ್ ಕೊಟ್ಟಿದ್ದಾರೆ. ಯಾರಾದರೂ ಬಿಗಿನರ್ ಆಗಿ ಒಂದು ಮೈಕ್ ನೋಡ್ತಾ ಇದ್ದಾರೆ ಅಂತಂದರೆ ಐ ಸಜೆಸ್ಟ್ ಯು ಟು ಗೋ ವಿತ್ ದಿಸ್. ಥ್ಯಾಂಕ್ ಯು. ಇದಿಷ್ಟು ಯಾರೆಲ್ಲ ಬಿಗಿನರ್ ಆಗಿದ್ಕೊಂಡು ವೀಡಿಯೋಸ್ ಮಾಡಲಿಕ್ಕೆ, ಯಾರೆಲ್ಲ ವೈರ್ಲೆಸ್ ಮೈಕು ಬಜೆಟ್ ಫ್ರೆಂಡ್ಲಿಯಲ್ಲಿ ವರ್ತ್ ಇರ್ತಕ್ಕಂಥ ಪ್ರಾಡಕ್ಟ್ ನೋಡ್ತಾ ಇದ್ದಾರೆ, ಅವರಿಗೆ ನನ್ನ ಸಜೆಸ್ಟ್ ಮಾಡ್ತೀನಿ. ನಾನು ಸುಮಾರು 10 ವೀಡಿಯೋಸ್ ನೋಡಿ ಇದನ್ನು ತಗೊಂಡೆ. ಐ ಥಿಂಕ್ ಬೆಟರ್ ಚಾಯ್ಸ್ ಅಂತ ನನಗೆ ಅನಿಸ್ತದೆ. ನಿಮ್ಗೇನಾದರೂ ಈ ವಿಡಿಯೋ ಯೂಸ್ಫುಲ್ ಇದೆ ಅನಿಸಿದ್ರೆ ಈ ವಿಡಿಯೋನ ಒಂದೇ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಇಂತಹ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳಿಗೋಸ್ಕರ ಕ್ರಿಯೇಟಿವ್ ಕೋದಂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು ಸ್ನೇಹಿತರೆ.